Anak, apa halatnya? Bukan ya?
ತ್ಯಜಿಸಲಹುತಿಗ ಮಾತೆಯ ಕುಕ್ಷಿಯೊಡಿದು ಶುದ್ಧನಿ ತ್ಯಜಿಸಲಯುಗ ಮಾತೆಯೋ ಮಕ್ಕಳಾಟಿಕೆಯಾಗಿರು ನಮ್ಮದು ಮಕ್ಕಳಾಟಿಕೆಯಾಯಿತು ನಮ್ಮದು ರಕ್ಕಸ ವಂಶವ ಕಿಡಿಪಡು ಮಿಕ್ಕ ಮಾತೆಯೊಡೆಯನಾಜ್ಞೆಯು ನಮಗೆ ಮಾನ್ಯವಲ್ಲ ಸಿಕ್ಕುವವಳೇ ಈ ಬೈದಿನಿ ಶುಂಭನ ಆಜ್ಞೆ ಪ್ರಕಾರ ಶುಂಭೆ ಎದ್ದು ಪರಾಕ್ರಮಿ ಬಂದು ಯಾನ್ ತಿಳಿಯೋಣ ಬುಕ ಶುಂಭನ ವಿಚಾರ ಬಂಡ ಶುಂಭಡ ಮತ್ಮ್ಯಾಪಿನ ವಿಚಾರ ಐಕ್ ಉತ್ತರನು ಕೊಟ್ಟು ಎನ್ನ ಗೆಲನು ಮತ್ಮ್ಯಾ ಬಿಡಾಂಡ ರಣಕ್ಷೇತ್ರೋಡು ಏನನ್ ಗೆಂದೊಡು ಅಂಚಾಂಡ ಯಾನ್ ಮತ್ಮ್ಯಾ ಈ ವಿಷಯನ ಆಯ್ಬೋದು ಬಣ್ಣ ಈ ಪಂಗಂಚಿನ ವಿಷಯ ಆಯ್ಲಾದ ಬೇಗ ನನ್ನ ಒಡೆಯ ಆಯ್ದ ಸುಖಾಸನ ಮಾಡಬೇಕು ಕಂಡ್ರೆ
दुसरे आपल्याला अमावत कळकुऱ्याला मला बापना इच्छा ಬ್ರಹ್ಮನ ವರ ಪ್ರಕಾರ ಮೊದಲಿಗೆ ಮರಣ ಇಚ್ಚಿ ಅಂಚಾದ ಎನ್ನ ಅಂಶಡು ಮಹಾಕಾಳಿ ರೂಪನ
yang kuotte olla bandu kandaru onnundo bandu bandu anda munde bandere alene enna mama bagadu madina maltondu pillavaru bandu enne antadu ಸುಗ್ರೀವನು ಸಂಧಾನಗಳು ಕಡಪುಡಿಯೇ ಅಂಡ ಸಂಧಾನ ವಿಫಲಾಂದು ಧೂಮ್ರಾಕ್ಷನು ಕಡಪುಡಿಯೇ ಆಯಣ್ಣ ಕೇರಿಯಲು ಚನ್ನ ಮುಂಡರನ್ನ ಕಡಪುಡಿಯೇ ಅಂಡ ದಾದಾಂಡು ಅಂಡಿಕೆ ಆದು ಬತ್ತದು ಸಣ್ಣ ಮುಂಡರನ್ನು ತರನ್ನು ಕಡಿತು ಬಿಡ್ತೀಯಲ್ಲ ಅಂಚಾದು ಯಾನ ಯುದ್ಧಕ್ಕೆ ಸಣ್ಣದು ಪೋಂದಿಲ್ಲೆ ಈ ಬಲ್ಪುನಾಂಡ ಎನ್ನಟ್ಟಿಗೆ ಯುದ್ಧಕ್ಕೆ ಬಲ ಪ್ರಭು ಧನುಜೇಶ ಮಾತಾ ಕೇರಳ ಮಾತಾ
చెండుగు
ಗೊತ್ತುಂಡಿ ನಿಕ್ಕು ಈ ಒಂಜಿ ಪೊನ್ನುಗು ಕೋಡಿ ಒಂದು ಅಲ್ಲ ಕೈಕಾಲು ಪತ್ತೋಳು ಬಂದು ಪನೊಂದಿಲ್ಲ ಅಂತ ನಾಚಿಗೆ ಓಲವಲು ಅಡಿಗೆ ಕೊನೆಗೆ ಪೋದು ಗಾಡಿ ಪಾಡೊಂದು ಅಟ್ಲು ಮಗ್ಲ ಕೋಟಿ ಸಂಖ್ಯೆ ದಾನವೇನು ಕೂಡ ಒಂದು ವಿವಿಧ ಶಸ್ತ್ರಾಯುಧಗಳನ್ನು ಪದೊಂದು ಪದಪ್ಪವನ್ನು ಕಿದಾಡ್ತಾಂಡು ಒಂದೊಂದು ಆಶ್ಚರ್ಯ ಗುರಿಯಾಡು ವೈರತ್ತನ್ನು ಮಾಡ್ತಾ ತನ್ನ ಬಡವನು ತಿನ್ನೊಂದುಂಟು ಸಿಂಹ ಆನೆದ ಜೊತೆಂಟು ಗೊಬ್ಬೊಂದುಂಟು ಸಪ್ಪೆ ಮುಂಗಲಿ ನವಿಲು ಒಟ್ಟಿಗೆ ನಲಿತ ಅಂದುಳ್ಳೇರು ಒಂದು ಮಾತ ಆ ಮಹಾದೇವಿಯ ಅನುಗ್ರಹನೇ ಅದಿಕ್ಕೋಡು ಆ ಗೋಲ್ನಲ್ಲೆಲ್ಲೋ ಒಂದು ತೂಕ ಸುಖ ಕಲಿರಕವಿ
ಕೆಡು ಇವಳು ಕೆಡು ಇವಳು ಆದರೂ ನುಡಿಸಿಬೇ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣಂಬಿಕೆ ದೇವಿ ನಾರಾಯಣಿ ನಮೋಸ್ತುತೇ ನಾರಾಯಣಿ ನಮೋಸ್ತುತೇ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ತೆ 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 ನಮೋ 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 ಯಾ ದೇವಿ ಸರ್ವಭೂತೇಷು ಪಿತೃರೂಪೇಣ ಸಂಸ್ಥಿತಾ ನಮಸ್ತಸ್ತೆ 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 ನಮೋ ನಮೋ ನಮಃ ನೋಡಿದನು ಹಾಡಿದನು ತನ್ನೊಳಗೆ ಇವನು ಬಯಸಿಸುಂಬನು ಕೆಟ್ಟನು ಇವನು ಬಯಸಿ ಸುಂಬನು ಕೆಟ್ಟನು ಶೋಣಿಕ ಪ್ರವೃತ್ತು ವಿಧಾರ್ಥ ಬಸ್ಸಿನ ಛಾಪನೆ ಕದಂಬವನ ಊರೊಡಂಜಿ ಪ್ರಕಾಶ ತೋಜೊಂದುಂಡು ಆ ಪ್ರಕಾಶದ ಬಲ್ಪು ಓಲಂಡು ನಾಡಂಡು ನಾಡಂಡು ಕೊಂಬರ್ತಿ ಬಂಗಾರದ ಹುಚ್ಚಲುಡುಕುಲು ಅವೆನು ತೂಕಾಂದುಲ್ಲರು ಆ ಹುಚ್ಚಲುನು ಕುಲುದಿನಂಚಿನ ಹುಚ್ಚಲು ಕಟುದಿನಂಚಿನ ಬಂಗಾರದ ಸೇರ್ಪಣಿ ಓಲ ಮಿತ್ತು ಹೋತನು ಆಯ್ತಾ ಮೂಲ ಬೋಲು ಆ ಮರದು ಕಟ್ಟಿದಲ್ಲಿ ಬಂದು ನಾಡಿ ಅಲ್ಲ ತಿಕ್ಕುಜಿ ಅಪ್ಪಂಡ ಆಕಾಶ ಹೊಟ್ಟೆ ಜತ್ತುದು ಕೈದೇಡು ಹೀಗಿದ ವಾತಾವರಣ ಮೂಡಿದಡು ಬಾಡ ಕರ್ಮಡುಕುಲ ಅಂತಲು ಅದನ್ನು ಸಾಮಾನ್ಯ ಪುಣ್ಣದ ಫಲಲ್ಯ ಆಂಡ ಪಣರ ಸಾಧ್ಯನೇ ಇಚ್ಚಿ ಬೋಲು ಆದಿಮಾಯಿ ನನ್ನ ಶಿರನೆ ದೇವಲೋಕ ಸೊಟ್ಟ ಭೂಲೋಕ ಪಾದ ಪಾತಾಳ ಲೋಕ ಭುಜಟ್ಟು ದೇವತೆನು ಅಂತಾಂದೋಡು ಆದಿ ದೇವತೆನು ಮನುಮುನಿಯರು ಮಾತೆಲ್ಲ ಕನಕನಟ್ಟು ತೋರ್ಸೊಂಡುಲ್ಲೇರು ಕೊನೆ ನಪ್ಪೆಂದು ಕೊನ್ನಡ ಅತಿಂಚೆಗೆ ಬಿರಕೋಡ ಸರಿ ಅಷ್ಟು ಅರಸನ ಆದೇಶನು ಪರಿಪಾಲನೆ ಮಲ್ಪುನ ಎನ್ನ ಕರ್ತವ್ಯ ಅಂಚಾದ ಆದ್ಯಷ್ಟು ಸೂಕ ಚಿಕ್ಕ ಕುಂಭದಾನವನು ಬಯಸಿದನೆ ಆ
ಬಯಸಿದನೆ ಸಾನುರಾಗದಿ ಬರಿಸದೆ ಸಾನುರಾಗದಿ ಬರಿಸದೆ ಸೌರ್ಯದಿಂದಲೇ ಶೋಣಿಸಿದೆ ಗೌರಿವಂತ ಸೌಂದರ್ಯಡು ಮಿಂಚೊಂದಿಕ್ಕುನ ನೀನನ್ನು ಪೂರ್ಣಗ ಆಕಾಶ ಹೊಡೆದೆ ಚಂದ್ರಬಿಂಬ ಭೂಮಿಗೆ ಬೈದಡು ಅಮ್ಮ ಈ ಏರು ಎಂಕು ಗೊತ್ತು ಲೋಕದ ಮಾತೆ ಜಗನ್ಮಾತೆ ನೀನನ್ನು ತಿಗಲಿಡಿದಿದ್ದು ಪೂಜೆನು ಮಲ್ಪೆ ಅಮ್ಮ ಯಾನು ಬತ್ತಿನಚ್ಚಿನ ಕಾರಣ ಏಕನ್ನು ಪಡೆಯ ಶುಭಾಸುರೆ ನಿನ್ನ ಕೊರ್ಲುಗ ಮರ್ಲಾತೆ ಅಂಚಾದು ಎಂತಲ್ಲಾರೆ ಸಣ್ಣ ಕೈ ಬತ್ತದು ಮತ್ತೆ ಅದು ಕರೋಡು ಬಂದು ನಿನ್ನ ಹಾಕ್ತೆ ಏಕ ಮನಸ್ಸನ್ನ ರಾಣಿ ಅದು ಬಲಾಕ್ತೆ ರಕ್ತ ಬೀಜ ಹಕ್ಕರು ಯಾವುದು ಹಕ್ಕರು ದೇವಿ ಹರಿ ಹರಿ ಜನ ರಕ್ಕಸರು ಬರ್ತೇನೆ ಅಕಲ್ಲೆಕ್ಕನೆ ಈ ಇಚ್ಛ ಕರ್ಪುರ ಕ್ರಮ ಆಧಾರ ಸತ್ಕಾರ ಅಂದು ಸುರುತ ನುಡಿ ಅಪ್ಪೇ ಪಂಡದು ಕಾರುದು ಅಡ್ಡ ಬೂರೊಂಡ ಅನ್ನಮ್ಮ ನಿನ್ನ ಈ ವರ್ತನಡೆ ಅರ್ಥ ಮಲ್ತೊಂಡೆ ಬೈದಿನ ಈ ರಕ್ತ ಬೀಜ ಪಂಡದು ಅಂದಮ್ಮ ಯಾನೆ ರಕ್ತ ಬೀಜ ಅಮ್ಮ ನಿಕಲ್ಲ ಒಡೆ ಶುಂಬೆ ಅಲ್ಪರೇನು ಮಾತ ಕಡಪುಡಿಯೇ ಹಾ ಎನ್ನ ಪಾಶವು ಬಲಿಯಾಯನ ಪುಲು ಹಾ ಕಡೆಗೂ ಇನನು ಕಡಪುಡಿಯೇನಾ ಅನ್ನಮ್ಮ ರಕ್ತ ಬೀಜಾಖ್ಯ ಹಾ ಈ ದುರ ಪರಾಕ್ರಮಿ ಹಾ ದುರ ಸಮರ್ಥೆ ಆದಿಪ್ಪು ಹಾ ಬಾಯಿಡು ಪಾತರಟ ಮುಗಿಯದ್ದು ಕೈದಿತ್ತಿನ ಶಸ್ತ್ರನ ಒಂದು ಪಾತರ ಆಲೋಚನೆ ಬಂತು ಯಾರಿಗಾಗಿ
ಅಕಲೇನಿ ಈ ಲೋಕದ್ದು ಆ ಲೋಕನು ಕಡೆ ಕುಡಿಯೇ ಓಹೋ ನಾ ಎಚ್ಚ ಈ ಪಾತರಿಂದ ಹಾ. ನಿಕ್ಕಲ ವೇಗದ ಎಳತರಣಿ ಏನಾಂತರ ಪಾತ್ರನು ಹರಿ ಕುದಿಯದೆ ನಚ್ಚಕನ ಯಾರಪ್ಪ ವಾರಿ ಬಿಡು ಅಕಲ್ಲ ಮದೆ ಮಂತನ ಅವೇ ಸ್ಥಿತಿಗತಿ ನಿನ್ನಲ ಆದುಕೋ ನಿನ್ನನ್ನು ಯಾನೊಂಜಿ ಗ್ರಹಿತೆ ಓಹೋ ಒಳ್ಳೆಯದೇ ಪುರುಷೋತ್ತಮ ಅಂದು ಓಹೋ ಆಂಡ ಈಲ ಕಡೆಕು ಇನ್ನ ಅಸುರ ಕುಲ ಜಾತಿನ ತೋಜಾಯ ನನಗೆ ನಡ ಮಾತನೆ ಇಜ್ಜಿ ಕೈಟಿದಿನ ಶಾಸ್ತ್ರ ಮಾತಿರುವುದು ಕಾಲಮೆಡಲಡೈ ಮತ್ತೊಂದು ಇತ್ತಿಲೆಕ್ಕನೆ ಎನ್ನ ಶರೀರಗುವಂತೆ ಆಯಾಸ ಅಂದು ಕ್ಷಣ ಮಾತ್ರಡು ಎನ್ನ ಶರೀರದ ಜಡನ ಅಲ್ಗಾನಾಗ ಸಪ್ತ ಮಾತೃಕೆರೆ ಉದ್ಭವ ಆಯರು ಮಕ್ಕಳಿಗೆ ಮಾತ್ರ ಶಸ್ತ್ರನ ಧಾರಣೆ ಮಾಡ್ತದು ರಕ್ತ ಬೀಜನ ಯುದ್ಧ ಮಲ್ಪರೆ ಅನುಭವರಿಗೆ ಸಪ್ತ ಮಾತೃಕನ ಕನ್ನಡದು ಇಂದ್ರಾಣಿ ಪಂಪಿನಾಲು ಎನ್ನ ಹಣಕ್ಕೆ ಬಡ್ಡಿಯಲು ಲೆಕ್ಕದ ಹೋಗಲಿ ಈ ಲೆಕ್ಕದ ಹೋಗಲಿ ಒಂಚಿ ಬಿಂದು ಭೂಮಿಗೆ ಬರುಂಡ ಸಹಸ್ರ ರಕ್ತ ಸೇರದ ಪುಟ್ಟುವೆಯರು ತಳವಾರ್ ಬುದ್ಧಿ ನಾಲ್ಕು ಪುಟ್ಟುವೆ ಆಶ್ಚರ್ಯ ರಕ್ತ ಬೀಜನ ವಂಚಿತಿಂದು ನೆತ್ತರು ನೆಲಕು ಬೂರಿ ಲೆಕ್ಕನೆ ಅಪಾರ ಸಂಖ್ಯೆದ ರಕ್ತ ಸೇರ ಉದ್ಭವ ಹೊಂದಿಲ್ಲೇರು ರಕ್ತ ಬೀಜನ ಮದೆ ಮಲ್ಪರೆ ರಕ್ತೇಶ್ವರಿ ರೂಪ ಮಾಡಿ
ಹತ್ತಪ್ಪ ಬಾಲಿನ ಒಗ್ಗಟ್ಟಾದ ಅತಿಮಿತ್ತಿರಿ ಎನ್ನ ಸೇವನೆ ಮಾಡ್ತಾರೆ ಸಂತೋಷರು ಸ್ವೀಕಾರ ಮಾಡ್ತಾರೆ ಹೆಚ್ಚ ಕಡಿಮೆ ನಿತ್ತಿನ ಪಾದದ ಅಡಿಗೆ ಸೇರ ಉಂಟೆ ಸಾಲ
ಪರ್ಯಾಯ ಮತ್ತು ಕೊಪ್ಪಿನಂಚಿನ ಬಾತರನ್ನ ಪ್ರಸಾದ ಕಮಿಟಿನೇ ನಮ್ಮಿ ಸಂಸಾರ ಬತ್ತಕ್ಕ ಬಾಗಿಲು ಒಗ್ಗಟ್ಟಾದ ಅರ್ಥ ಬಿಡ್ತೀನಿ ಮಲ್ತಿನ ಸಂತೋಷ ಸ್ವೀಕಾರ ಮಲ್ತಿದೆ ನನದು ಮುಗಿದಾಲ ಒಂದಿದೆ ಕಷ್ಟ ಇತ್ತು ನಗನೆ ಪರ್ಯಾಯ ಮತ್ತು ಕೊಪ್ಪಿನಂಚಿನ ಬೇರೆ ಬಂದೊಂದು ಮಾತೆರೆಲ್ಲ ಇದ್ದೆ ಮತ್ತೊಂದು ಪುಣ್ಯದ ಪ್ರಸಾದ ಸತ್ತಗ ನುಡಿ ತೊಡೊಂದು ಅಮೃತಗಳಿಗೆ ಕೊಟ್ಟು ವಿಷಗಳಿಗೆ ಪೋಪಿನಂಚಿನ ಸಂದರ್ಭ ಬರ್ತಾರೆ
ಕಲ್ಪನೆಯನ್ನು ಮನಸ್ಸಿಡುದಿ ಒಂದು ನಿನ್ನನ್ನು ಮದಿನಾ ಹೊಡು ಬಂದು ಎನ್ನಿಯ ಎನ್ನ ಕಡಪುರ್ತಿನ ಪ್ರಸ್ತಾವನ ಧಿಕ್ಕಾರ ಮಲ್ತದು ಎನ್ನ ರಾಕ್ಷಸ ಕುಲನೇ ಸಂಹಾರ ಮಲ್ತ ಅಂದ ಆಂಡವ ಬೇಜಾರಿದ್ದಿ ಬಿಡು ಬಿಡು ನಿನ್ನ ಸೌಂದರ್ಯ ತೋದು ಎಂಕು ಮನಸ್ಸಾತ ನಿನ್ನನ್ನು ಮದಿನಾ ಹೊಡು ಬಂದು ನಿನ್ನ ಎದುರು ಬತ್ತಿನ ನಿಂತಿನಾಯೇ ಸಾಮಾನ್ಯ ದಾರಿಯತ್ತು ಶೋಣಿತಾಪುರದ ಸರ್ವಾಧಿಕಾರಿ ಯಾನೇ ಶುಂಭ ಬ್ರಹ್ಮಣ ವರಪ ತೊಂದರೆ ಮರಣನೇ ಬಾರಂದಿ ಲೆಕ್ಕ ಅಂಚಾದ ಈ 5 ದಿನ ಯುದ್ಧ ಗೊತ್ತಾ ಹೊರಟು ಕಳುತ್ತಾಗ ಕೈ ದಾದಾಪುನು ಬಂದು